ಸೊಲ್ಲಿಗೆ ಪುಲ್ಲ ಲೋಚನನ್ನು ಬಳ್ಳಿಗಳನ್ನು ಬರುವುದಲ್ಲ ರೈಕುಲ್ಲ ನಾಡಿನಂತೆ ಸೀರೆಯ ಮುಟ್ಟು ಹಣೆಗೆ ಕುಂಕುಮದ ಬಟ್ಟನ್ನಿಟ್ಟು ಕಾಲಿಗೆ ಗೀರಿಗೆ ಹೆಚ್ಚಿನ ತೊಟ್ಟು ಮೋರಿನಿಯಂತೆ ಒಳಪುವಯ್ಯಾದ ಮಾಡುವ ವಿಠಲಾಚನೆ ಎನ್ನ ಪರಾಕ್ರಮ ಎನ್ನ ಕಡಗೋಡ ಮೆರುವನಿಸಿ ಶಾಸ್ತ್ರ ಕಂಡು ದಕ್ಷ ಕನ್ನೇಶ್ವರನೇ ನೀನೇ ಪರಮೇಶ್ವರನಂದು ಎನ್ನ ಪಾದವನ್ನು ಬಿಡದೆ ಈ ಜಗತ್ತಿಗೆಲ್ಲ ನಾನೇ ತಂದೆ ಸರ್ವಲೋಕಕ್ಕೆ ನಾನೇ ಸರ್ವಾತ್ಮ ಜನನ ಮರಣಗಳನ್ನು ಗೆದ್ದ ಈ ಮಹಾವೀರ ಕಶ್ಯಪ ಬ್ರಹ್ಮನ ಕುವರ ಎಲೈಪೋರ ಹರಿ ಎನ್ನುವುದು ನಿನ್ನ ಮೂರ್ಖತನದ ಭ್ರಮೆ ಎನ್ನಂತ ವೀರಾದಿ ವೀರನು ಈ ಜಗತ್ತಿಗೆಲ್ಲ ನಾನೇ ತಂದೆ ಕೇಳಿದ ಮೂರ ಹುಟ್ಟು ಸಾವು ಇಲ್ಲದವನು ಜಗದೀಶ್ವರ ಆದಿ ಅಂತ ಇಲ್ಲದವನು ಲೋಕೇಶ್ವರ ಸಕಲ ಜೀವಿಗಳಿಗೂ ಒಬ್ಬನಾಗಿರುವನು ಆ ಪರಮೇಶ್ವರ ಆ ಪರಮೇಶ್ವರನನ್ನು ನಾರಾಯಣನೆಂದರೆ ನಿತ್ಯ ಸತ್ಯ ನಾವೆಲ್ಲ ಕಿಂಕರರು ನಾನು ಎಂಬುದು ಅಹಂಕಾರ ನನ್ನದು ಎಂಬುದು ಅವಿವೇಕ ನನ್ನಿಂದಲೇ ಎಂಬುದು ದುರಂಕಾರ ಈ ಲೋಕಕ್ಕೆ ಅವನೊಬ್ಬನೇ ತಂದೆ ಅವನೇ ಶ್ರೀಮನ್ ನಾರಾಯಣ ನಾವೆಲ್ಲ ಅವನ ಸೇವಕರು ಅವನ ಸಂಕಲ್ಪದಂತೆ ನಡೆಯಬೇಕು ಆ ಹರಿಯು ಈ ಜಗತ್ತೆಂಬ ನಾಟಕಕ್ಕೆ ಅವತಾರಗಳನ್ನು ಮೆಟ್ಟಿ ಈ ಲೋಕ ಕಲ್ಯಾಣ ಮಾಡುವ ಆ ಸರ್ವೇಶ್ವರ ಹಂಗೆ ಆಯಾ ಮನ್ವಂತರಗಳಲ್ಲಿ ಮನುಗಳಿಗೂ ಇಂದ್ರನಿಗೂ ನೇಮಕನಾಗಿ ಈ ಲೋಕ ಕಲ್ಯಾಣ ಮಾಡುವ ಹಂಗೆ ಋಷಿ ರೂಪದಿಂದ ಜ್ಞಾನೋಪದೇಶ ಮಾಡುವನು ಪರಿಚಿತಿ ರೂಪದಿಂದ ಸೃಷ್ಟಿ ಕಾರ್ಯ ಮಾಡುವನು ರಾಜನ ರೂಪದಿಂದ ದುಷ್ಟರನ್ನು ನಿಗ್ರಹಿಸುವನು ಕಾಲದ ರೂಪದಿಂದ ಈ ಜಗತ್ತಿನ ಲಯ ಮಾಡುವನು ಕಂಡೆಯ ಮಂಡಲಾಧೀಶನೇ ಇದೇ ವಿಜಯವಂತ ಜೈ ಬೇಗನೆ ನಾಶ ಪಡಿಸಿ
ಭೂವಂತಿ ಸಂತೋಷಪಟ್ಟಿದ್ದಕ್ಕಾಗಿ ವೀರಮುಖ ನರಸಿಂಹರಾಜ ಬಂದರೆ ಕೂಡ ಒಂದು ಲೋಚನಾದ ಶೇಷಸೇನ ಬಂಡ ಬಳಿರೇವ ಪ್ರಹ್ಲಾದ ನಮ್ಮ ತನಗ ಹೌದು ತಂದೆ. ಹೆಚ್ಚ ಸಪ್ಪಳ ಕೇಳಿ ಓಡಿ ಹೋದ ರಣಯೇತಿದು ಈಗ ತಾನಾಗೆ ತಾನು ಎನ್ನದರಿಗೆ ಬರಬೇಕಾದರೆ ನನಗೆ ಇಷ್ಟು ದಿನದ ಪುಣ್ಯ ಪ್ರಾಪ್ತವಾದಂತಾಯಿತು. ನಾನು ವೈಕುಂಠಕ್ಕೆ ದಾರಿಯಲ್ಲಿದ್ದಾಗ ದನ ಮಾಡಿಸಿಕೊಂಡು ಅಡಗಿಕೊಳ್ಳುವವರು ಈಗ ತಾನಾಗೆ ತಾನು ಎನ್ನದರಿಗೆ ಬರಬೇಕಾದರೆ ನನ್ನ ಜನ್ಮ ಸಾರ್ಥಕವಾಯಿತು. ನೀನು ನನ್ನ ಮಗನಾಗಿ ಹುಟ್ಟಿದ್ದಕ್ಕೆ ನಿನ್ನ ಪುಣ್ಯ ಪ್ರಾಪ್ತವಾಯಿತು. ಇವನ ಈಗಲೇ ಬಂದು ನನ್ನ ಅನುಜನ ಆತ್ಮ ತೃಪ್ತಿಪಡಿಸಿದೆ. ಇವನ ಬಂದು ನನ್ನ ಕೈ ಹೋಗುವುದಿಲ್ಲ ನಿನ್ನ ಪ್ರಾಣ. ಸ್ವಲ್ಪ ಕಾಲ ಸೇರಿಸಲೇ ಬಂದ ನೀನ್ಯಾವ ಮಹಾದುರನ ನಿನ್ನ ಕರಳಿಗೆ ಆತ್ಮ ಎಂಬ ಪಾಚದ ಗಾನ ಗೋರಿಯನ್ನು ನಿನ್ನಯ ದಾನ ನಾನೇ ಪ್ರವೀಣ. ಮಾತನಾಡಿದರೆ ನಮ್ಮ ಮಕ್ಕಳೇ ಬೆಳೆದಿನ ಮಕ್ಕಳೇ ಯಾಕೋ ನಿದ್ದೆ ಮಾಡದೆ ಬಂದ ಈ ಎಲ್ಲ ಈ ಫುಲ್ ಲೋಚನಾದ ಶೇಷಸೇನ ಸಚಿವರು ನೋಡು ನಿನ್ನ ಸಿನಿಮ ಭ್ರಷ್ಟ ಅಷ್ಟದಿಕ್ಪಾಲಕರೆಂಬ ಭ್ರಷ್ಟರು ಎನ್ನ ಮುಚ್ಚುವರು ಎನ್ನ ಆಜ್ಞೆಗಳ ಬದ್ಧರಾಗಿ ಎನ್ನ ಅರಮನೆಯ ಸೇವಕರು ನಿನ್ನ ಶರೀರದ ದೇವದ ರಕ್ತ ಕುಡಿಯಬೇಕೆಂದು ಎನ್ನ ಕೆಳಪಲ್ಲದ ಮೇಲಿನ ಶಿಸ್ತಾರ್ಥವು ಹೇಗೆ ಕುಳಿತಿರುವುದು ನೋಡಿ ನೋಡಿ ನಿನಗೆ ಜೀವದಾನವನ್ನು ನೀಡುವೆ. ಎನ್ನ ಅರಮನೆಯಲ್ಲಿ ಸೇವಕರಂತೆ ಸೇರಿಕೊಂಡು ಸಂತೋಷದಿಂದಿರು. ನಿನ್ನ ದೇಹವನ್ನು ಸೀರಿ 1000 ಓಡು ಮಾಡಿ 10 ಕಾಯಿಗಳು ಉಕ್ಕಿ ಬಿಡುವ ಪಾಮರ ಸೇರಿಸಿ ಬಿಡು ನಿನ್ನ ಮನೋಬ್ರ. ಮದನಾದ ಕಾರಣ ಮಾತಾಗಿವೆ ನಿನ್ನಯ ತಿರವ ನಿನ್ನಿಗೆ ತೀರುವಂತೆ ನಿನ್ನ ಕುಂಬಿಯ ಧೂಳ ಕಡೆ ಗಾಸುವ ನಿನ್ನಯ ನಾಮವು ನನ್ನ ಪಾದಕ್ಕೆ ಬಿತ್ತು ಶರಣಾದ ಬೇಡಿಕೊಂಡ್ರೆ ಉಳಿಸುವ ನಿನ್ನಯ ಜೀವವ ದೇಶವೇ ನರಸಿಂಹರೆಂಬ ಬಂಡರೆ ಓಡೆಂದು ಬಾಯಿ ಹೊಡೆದು ಹೊಡೆದು ಉದುರಿಸುವ ಅಲ್ಲ ಎಲೆ ಕೊಲ್ಲ ನೀನ್ಯಾವ ಬಂದಿದವರ ನನ್ನಯ ಹೆಸರು ಎಷ್ಟು ಮಾತ್ರಕ್ಕೆ ಅದರ ವಂಶವಾದ ಪಾಮರ ನರಸಿಂಹರೆಂಬ ಹೊಟ್ಟ ನೀನು ಅಂತ ಬಲವಂತನಾದರೆ ಸುರರಿಗೆ ಅಮೃತ ಕೊಟ್ಟು ಅಸುರರಿಗೆ ವಿಷ ಕೊಟ್ಟು ಭ್ರಷ್ಟ. ನೀನು ಎನ್ನಾಗಿ ಕೆರದೊಡ ಬಳೆಯನ್ನು ತೊಟ್ಟು ಜಲಧಾರೆಯನ್ನು ಸೀರೆ ತೊಟ್ಟು ಮೋಹಿನಿಯಂತೆ ಮನಪ್ಪು ವೈಯಾರ ಮಾಡಿ ಭಸ್ಮಾಸುರನ್ನು ಕೊಂದಿ. ಇದು ಅವರ ಅಂದಿವೇಶಧಾರಿಯಾಗಿ ಬಂದು ನನ್ನ ತಮ್ಮನ್ನು ಕೊಂದಿ. ಈಗ ನನ್ನ ಎದುರಿಗೆ ಕಾಡುಮೃಗವಾಗಿ ಬಂದಿರುವಿಯ ಬಂಡ ನಿನ್ನ ದೇಹದ ಚರ್ಮವನ್ನು ಸೀಳಿ ಎನ್ನ ಪಾದರಕ್ಷಕೆಯನ್ನಾಗಿ ಮಾಡಿಕೊಳ್ಳಲು ಅದೋಷಗಜ ನನಗಾಗುವುದು ನೋಡುವಾಗ ಬೊಂಬಜ. ಈ ಮೇಲಿನ ನಾನೇ ಪರಾಕ್ರಮವಂತ ಮನದೋಳ ಮನಸ್ಸು ಮಾಡಿವೆ ಮಾಡಿಕೊಂಡಿರುವ ಇಂಥ ಮಹಾನ ಮೈಮನೆಯ ಏನ ನುಡಿಗಳನ್ನು ಸಹಜವಾಗಿ ಮಗಳನ್ನು ಮಾಡುವುದರಿಂದ ನಿನಗಾಗಿ ತರಲು ಕುಂತಿದೆ ಯಮಪುರ ಭಾಗ್ಯಲವ ದಾನವ ಕುಲೇಶ ಬಂದು ಒದಗಿದ ಯಮಭಾಷ ಈ ದಾಮೋದರ ನಮ್ಮ ಸುರಪಾಮದ ನಿನ್ನನ್ನು ನನಗಾಯ್ತು ಪ್ರೋತ್ಕರ ಆಗಲೇಬೇಕ್ರಿ ಅಥವಾ ನಿನಗೆ ಕೆಟ್ಟದ ಆಯಾಸ ಸಮರ ಮಂಗಲ ಸೀರೆ ನುಟ್ಟು ನಡುವೆ ಮಾಡುವ ಕಪಟ ನಾಟಕವನ್ನು ತಿಳ್ಕೊಂಡಿದ್ಯೋ ಈ ಕಪಟಿಯೇ ಗಂಡು ಬೆಲೆಗಳನ್ನು ಯುದ್ಧ ಮಾಡಬೇಕಾದರೆ ಎದೆ ಗುಂಡಿಗೆ ಬಲ ಗಟ್ಟಿಯಾಗಿರಬೇಕು. ಆ ಒಂದು ಮರೆ ಮಾಡಿಕೊಂಡು ಚಂಡರ ಅಡಗಿಕೊಳ್ಳುವ ನಿನ್ನಂತಹ ಚಂಡರೊಡನೆ ಯುದ್ಧ ಮಾಡಿದರೆ ನನ್ನ ವೀರ ಪ್ರಚಂಡತನಕ್ಕೆ ಕುಂದು ಬರುವುದು. ನಿನಗೆ ಜೀವದಾನವನ್ನು ನೀಡುವೆ. ಎನ್ನ ನಾಮವನ್ನು 3 ಲೋಕಗಳಲ್ಲಿ ಕೊಂಡಾಡುತ್ತ ವೈಕುಂಠದಡಿಗೆ ಓಡಿ ಬರುತ್ತಿಲ್ಲ. ಹಿಂದಕ್ಕೆ ತಿರುಗಿ ನೋಡಿದ್ರೆ ಮತ್ತು ಎಲ್ಲೇ ಊಟ ಅಡಿಗೆ ಅನ್ನ ಮೇಡಿ ಅಂದು ಎಲ್ಲ ಗುಂಡಿಗೆ ಮಾಡಿ ಏನು ಕಂಡಿಯ ಏ ಪುಂಡರಕ್ಕದ ಎಲೆ ಬಂಡಿನಾದ ನಾರಾಯಣ ಶಿರಡಿಯ
ನಾಲಿಗಂಪಿನ ಸಾರದಲ್ಲಿ ಸಿಡಿಬಿಡುವೆ. ಒಬ್ಬ ಮನುಷ್ಯನೇ ನಮ್ಮ ಸೂರನಂತಂದು ನಿನ್ನ ಬಂಧನದಲ್ಲಿ ಅಡಗಿಸಿಕೊಂಡಿರುವೆಯಾ? ಅಡಗಿಸಿಕೊಂಡಿರುವ ಚಂಡ ಈಗ ಅಂತ ಕಾಲ ಸಂಭವಿಸಿತು. ನನ್ನ ತಿರುವಂಕೊಡದ ವೈಕುಂಠದ ಮಹಾದಾರಿ ಬಾಳಿ ಕಟ್ಟದವನೇ ನರಸಿಂಹನ ಅವತಾರ ಯಾತಕ್ಕೆ ಭ್ರಷ್ಟ ಇಂದಿಗೆ ಅದೃಷ್ಟ ನೀನು ಹಲವು ವೇಷಗಳನ್ನು ಧರಿಸಿ ಮೋಸದಿಂದ ನಮ್ಮ ಹಸುರ ಕೊಂದನೆಂದು ಮಹಾಧರ್ಮಸುಂದರಿಯ ಸಾಕ್ತಾಗಿ ಆಯಾ ಜ್ವಾಲವು ಎನ್ನ ಮುಂದೆ ಹೇಳಿದಷ್ಟು ಆದರೂ ನಡೆಯುವುದಿಲ್ಲ. ಕಣವನ್ನು ಬಿಡಿದು ಹೋರಾಡುವುದಕ್ಕೆ ನಿನಗೆ ಗುಂಜಿ ಉಂಟು ಸುರಗಂಟ ನೀನ್ಯಾವ ಮಹಾಭಟ್ಟ ಅಗಮನಾದಿರಣ್ಯ ಕಶಿಪ ನೋಡಿಲ್ಲ ನಿನ್ನಂತ ಹದಮನ 66 ಕೋಟಿ ದೈತ್ಯರು ಒಂದು ಗುರಿ ಏಕಾಕಾಲ ಎನ್ನೋ ಯುದ್ಧಕ್ಕೆ ಬಂದರೆ ರಂಗರಷ್ಟು ಕುಂದಬಾರ್ದು. ಮಂದಮತಿ ಮಪ್ಪ ಮನುಷ್ಯರೇ ನಿನ್ನೆ ನುಡಿದ್ರೆ ಚಂದದಿಂದ ಬೀಳುವೆ. ನನಗೆ ಬಂಧನ ಬೇಡ, ನಿನಗೆ ಬಂದಿರುವ ಬಂಧನ ಪಾರ ಮಾಡಿ ಹೆಸರು ಪಾಠವನ್ನು ಕೊಟ್ಟರೆ ನಿನ್ನನ್ನು ಕಂದುಕೊಳ್ಳವೇ ಎನ್ನ ವೃತ್ತವನ್ನು ಕಡಿದು ಬಿಡಿದ ಚೆಂಡಿನಂತೆ ಮತ್ತು ಆಕಾಶ ಮಂಡಲಕ್ಕೆ ದೂರಿ ಬಿಡಿವೆ. ನಿನ್ನ ದೇಹದ ರಕ್ತವನ್ನು ಕುಡಿಯಬೇಕೆಂದು ನನ್ನ ಕರಪಲ್ಲದವರೆಗೂ ಈ ನಿಶ್ಚಿತಾರ್ಥವು ಯುದ್ಧಾರ್ಥಸುತ್ತ ಕರೆಯುತ್ತಿರುವ ಆರ್ಭಟನಂತೆ ಮುಖ್ಯ ನುಚ್ಚಿ ಬರುತ್ತಿರುವ ನೋಡು ಬಂದೊದಗಿಸಿ ನಿನಗೆ ಕೇಳು. ಹಿಂದಕ್ಕೆ ಅನೇಕ ಮೋಸರಿಂದ ಕೊಂದ ಪರಿಯಲ್ಲ ಎಲ್ಲ ಇಪ್ಪಲ್ಲ ನಿನ್ನ ಕೈಯೊಳಗೆ ನಿನ್ನ ಪ್ರಾಣ ಸರ್ವತ ಉಳಿದಿಲ್ಲ ಶ್ರಮಕ ಇಂದಿಗೆ ಹೋಯಿತು ಒಪ್ಪು ಮನುಷ್ಯರೇ ಎಂದ ಕಂಡ ಮಾಂಸ ತಿಂದು ಮನೆಯಲ್ಲಿ ಕಂಡ ಕಂಡದ ಚಂಡ ಮಾತ್ರ ನುಡಿಯ ಸಹಜವಾಗಿ ನುಡಿಯ ಮಾಡುವುದಿಲ್ಲ ಗಂಡ ಒಪ್ಪು ಮನುಷ್ಯರೇ ನಿನ್ನ ಎದಗೊಂಡಿಗಂ ಚಿಳ್ಳಿ ಇಪ್ಪಾಗ ಮಾಡಿದ್ರು ಗಂಡ ಮಾಂಸ ಅಂತವರ ಗಂಡ ಬೆರಳಿಗಾಗಿ ದಂಡಿಗಾಗಿ ಬರ್ತೀವಿ. ಇಲ್ಲ ಸಲ್ಲದ ವಾಕ್ಯ ಅಲ್ಲಗೊಂಡು ನಾಳೆ ಈ ತಾಂತ್ರಿಕ ಬಂಧನ ಬಿಡಿಸಿ ಸಂತೋಷವನ್ನು ಪಡಿಸಿವೆ. ರಕ್ಕಸದ ಮಾತು ನರಸಿಂಹ ಎಂಬ ಬಂಡ ಕಂಠಕ್ಕೆ ದಂಡ ಕಂಡು ಕೇಳಿಸುತ್ತಿರುವುದು ಎಣ್ಣೆ ದಂಡ ಬಂಡ ನೀಲ ಕಂಠನ ನಯನಾಗ್ರ ದೊಡ್ಡ ನೂರಿ ಅಂಶ ಸುತ್ತ ಬರುತ್ತಿರುವುದು ನೋಡು ನೋಡಿ ಎಮ್ಮೆ ಬಾಣ ಈ ಹಿರಣ್ಯ ಕಶ್ಯಪನೆಂದರೆ 3 ಜಗವೇ ತಲೆ ಕೆಳಗಾಗಿ ಜೀವಿಗಾಗಿ ಎನ್ನ ಮುಂದೆ ಇಡುವ ಗ್ರಹ ನಿನಗೆ ತಿರುಗಿ ಕಡವ ಬಿಡಲು ನೋಡಿ ಬುದ್ಧಿಸುವೆ ಮಹಾಸೂರ ನಿನ್ನ ಕರಳನ್ನ ಕೆತ್ತೆ ಮಾಡಿಬಿಡಿ ಗಾಳಿಗೆ ತಪಸ್ಸಕ್ಕೆ ಪತಂಗವಾಗಿ ಹಾರಿದಂತೆ ನಿನ್ನನ್ನು ಬಿಡು ಏನೇ ಶತಮೂರ್ಖರೇ ಮಗು ಮನುಷ್ಯರೇ ನಿನ್ನಂತ ಅದಮ್ಮನು ಇದುವರೆಗೆ ಕಾಣಿಲ್ಲವೇ ಎಂದೋ ತತ್ತವರು ಬಿಟ್ಟ ಸಮರ್ಥ ಸಿದ್ಧರಾಗಲೇ ಪಾವನ ಇದೇ ಬಂಡ ಬಂದೋದಕ್ಕೆ ನೋಡ ನಿನ್ನ ಕಂಠಕ್ಕೆ ಮದಂಡ ನಿನ್ನ ಕಂಡು ಶಂಕರಿಸುತ್ತಿರಬೇಕು ಈ ನರಸಿಂಹನೆಂಬ ಸಣ್ಣ ಗಂಡ ಕಂಡಂತೆ ಬಂಡ ಮಾತುಗಳಿಂದ ನಾನೇ ಮಹಾಪುಂಗನೆಂದು ಇಂಥ ವೀರ ಪಟೋರ್ಪಟನ ಮುಂದೆ ಕೊಂಡ ಮಂಡಿಯನ್ನು ಕಳೆದು ತಂಡದ ಪರವಾದ ದಕ್ಷಿಣ ಪ್ರಾಂತಕ್ಕೆ ಕಳಿಸಿದ ಸಮರ ನಿನ್ನ ದೇಹ ಮೋದಿಸಿ ಕಜಾಯ ಮಾಡಿ ಮಚ್ಚಿಗೆ ಎಲೆ ಅದಮನಾದ ಧನುಚಾಯಿ ಭೂಮಂಡಲಕ್ಕೆ ನಾನೇ ಮಹಾರಾಜ ಬಳಿವರಿಗೆ ನರಸಿಂಹ ಬಿಡಬೇಡ ನಮ್ಮ ಯಾರ್ಯಾರು ಈ ಲೋಕ ನೋಡಿ
ಸಮ ಸ್ವಾನಂತೆ ಯಾತಕ್ಕೆ ಒದರುತ್ತಿ ಸುಮ್ಮ ನೀನೇನು ಬಲ್ಲಿಯನ್ನು ಭುಜ ಮಾಡ ಪರಾಕ್ರಮ ನನ್ನ ಕೈಯೋಡು ಸಾಯದಿತ್ತು ನಿನ್ನ ಕರ್ಮ ಅತಮರು ರಥಮಾತೋರು ನಿನ್ನ ಸಂಗ್ರಾಮ ಕೈಲವಿದ್ದರೆ ಮಾಡಿ ಎನ್ನೋ ಯುದ್ಧ ಬಣ್ಣ ಆಜಿಬಿಡನ ಕರ್ನಾಟಕ ಉಂಟ ನೀನ ಮಹಾಬಲವಂತನೇ ಮಹಾಬಲವಂತನೇ ಬಣ್ಣ ನಿಮ್ಮಂತ ಹಾರಬರದಲ್ಲಿ ಮಂದು ಮುಸುಕಿದರೆ ಆಗಿರಿಗೆ ಮೋಹ ಭಾರವಾಗಬಲ್ಲದೆ ನಾಟವಾಗಿ ಬಾರಬಲ್ಲವೇ ಬಣ್ಣ ಈ ಸಿಂಹದ ಮರಿ ಮುಂದೆ ಕಬ್ಬಿನ ಮದಯಾನಿ ವೇದ ಕೊಟ್ಟೆ ನಿಲ್ಲಬದೆ ನನ್ನೋಳು ಬಿದ್ದಕ್ಕೆ ಸಿದ್ಧವಾದ ಬಿಡಾಟ ಈಗ ಮೋದಿ ಅಷ್ಟ ಎಲೈ ಚೋದ ಬಿಡುವಿನ ಮಾತಿನಲ್ಲಿ ಕೆರಾಯಲೈ ಚೋದ ಮೃತ್ಯುವಿಗೆ ತುತ್ತಾಗುವುದಕ್ಕೆ ಅನ್ನತ್ರಕ್ಕೆ ತತ್ತರಿಸಿ ಬಂದಿರುವೆಯ ಸಾಧ್ಯವಾಗಲೇ ಬಣ್ಣ ಸುರಪಾತಕಾಯಿತಿಗೆ ವಿಧೋರಕ್ಕೆ ಸಾಧಕ ರಾಕ್ಷಸ ನಮ್ಮ ಪಡೆದ ಜನಕರಿಗೆ ಮಾಡಿಕೋ ದಾಸ ಬಂದು ಒದಗಿದವರೇ ನಾಚ ಅದೇ ಪ್ರಕಾರ ರಾಜ್ಯ ಯುದ್ಧಕ್ಕೆ ಸಿದ್ಧನಾಗಲೇ ಭ್ರಷ್ಟ ನೋಡಿದ ಅವನು ಶರೀರ ಯಾವಾಗಲೋ ಬೆಟ್ಟದಂತೆ ಬಿದ್ದವನು ವೃತ್ತನಾದಿರನ ಕಶಿಪಂತ ದೇವಜರ ಬಂಧನ ಪಾರು ಮಾಡಿದ ಅವತಾರ ಉದ್ಧಾರಕ್ಕಾಗಿ ಅನೇಕ ಅವತಾರಗಳನ್ನು ಈ ಕುಲವಂ ಬೀಜವಂ ಕಿತ್ತಿ ಈ ತಳಿಗೆ ಉಳಿಸಿಬಿಡಿದ ಉಳಿದ ಹಸಿರು ಎದ್ದಿರುವುದಾಗಿ ತೋರುವ ಜಟ್ಟಿದೆ